ರಾಜನೇ ಕರಚತುಷ್ಟಯದಲ್ಲಿ ನೀರಲಾಲಿಸಿ ಕೇಳು ನೀರಿಲ್ಲವಲ್ಲ, ನೀರಿಲ್ಲವಾದರೆ ನೀರಾಟ ಸಲ್ಲ. ನೀರಲಾಲಿಸಿ ಕೇಳು ನೀರಿಲ್ಲವಲ್ಲ, ನೀರಲಾಲಿಸಿ ಕೇಳು ನೀರಿಲ್ಲವಲ್ಲ. ನೀರಲಾಲಿಸಿ ಕೇಳು ನೀರಿಲ್ಲವಲ್ಲ, ನೀರಿಲ್ಲವಾದರೆ ನೀರಾಟ ಸಲ್ಲ. ಆ ಮಾತು ಹೌದು. ಯಾವುದು? ನೀರಿಲ್ಲದಿದ್ದಾಳೆ ನೀರಾಟ ಸಲ್ಲ. ನೀರಿದೆಯಲ್ಲ ಹರಿದು ಹೋಗ್ತಾ ಇದೆಯಲ್ಲ, ಇದು ನೀರ್ಯಾವುದು ಕಾಣುವುದು? ನಿಮ್ ಕಣ್ ಕಾಣಿಸುದಿಲ್ವಾ? ಕಾಣಿಸ್ತದೆ. ದೃಷ್ಟಿ ತೋರುದಿಲ್ವಾ? ಹೌದು. ಇದೇನ ಇದು? ನೀರ್ಯಾವುದು ನೆಲ ಅಲ್ಲ. ಆದ್ರೆ ಯಾವುದಕ್ಕೆ ಆಗಲಿ ಒಂದು ಪ್ರಮಾಣ ಎನ್ನುವುದು ಬೇಕೇ ಬೇಕು. ಎಲ್ಲ ವ್ಯವಹಾರಕ್ಕೂ ಎಲ್ಲ ವ್ಯಕ್ತಿಗಳಿಗೂ ಪ್ರಮಾಣ ಅಂತ ಬೇಕು ಜೀವನದಲ್ಲಿ. ಅದು ನೀರಿನಲ್ಲಿ ನೀರಾಟಕ್ಕೂ ಒಂದು ಪ್ರಮಾಣ ಎನ್ನುವುದು. ನೀರಾಟದ ಪ್ರಮಾಣ ಏನು? ನೋಡಿ, ಆ ಗಂಡು ಮಕ್ಕಳಿಗೆ ಸಾಮಾನ್ಯ ಸೊಂಟ ನೀರಿದ್ರೆ ಸಾಕಾಗ್ತದೆ, ಹೆಚ್ಚಿನ ಮೊಣಕಾಲಿದ್ರೆ ಸುಧಾರಿಸಿಕೊಳ್ತಾರೆ ಅನಿವಾರ್ಯ ಆದಾಗ. ಆದ್ರೆ ಹೆಣ್ಣು ಮಕ್ಕಳಿಗೆ ಹಾಗಲ್ಲ, ಮತ್ತೆ ಕಂಠ ಪ್ರಮಾಣ ನೀರು ಬೇಕು. ಹೌದು ಹೌದು. ನಮಗೆ ಸೊಂಟ ಪ್ರಮಾಣ ಸಾಕು, ನಿಮಗೆ ಕಂಠ ಪ್ರಮಾಣ ಬೇಕು. ನಿಮ್ಮ ಕಂಠ ಪ್ರಮಾಣವೇ ಬೇಕು. ಯಾಕೆ? ಇಲ್ಲದ್ರೆ ತೊಂದರೆ ಆಗ್ತದೆ. ಯಾರಿಗೆ? ಹೌದೌದು. ಯಾಕೆ ಹೇಳುವುದನ್ನು ಹೇಳಿ. ತೋರುತ್ತಲಿದೆ ಕೂಚ ನಾಚಿಕೆ ನೋಡು, ತೋರುತ್ತಲಿದೆ ಕೂಚ ನಾಚಿಕೆ ನೋಡು. ತೋರುತ್ತಲಿದೆ ಕುಚ ನಾಚಿಕೆ ನೋಡು, ತೋರುತ್ತಲಿದೆ ಕುಚ ನಾಚಿಕೆ ನೋಡು. ಹೇ ಚದುರಾನೆ ನೀ ಆಲೋಚನೆ ಮಾಡು. ಹೇ ಚದುರನೆ ನೀ ಆಲೋಚನೆ ಮಾಡು. ತೋರುತ್ತಲಿದೆ ಕುಚ ನಾಚಿಕೆ ನೋಡು. ಹೇ ಚದುರನೆ ನೀ ಆಲೋಚನೆ ಮಾಡು. ಆ ಚದುರನೆ ನೀ ಆಲೋಚನೆ ಮಾಡು. ನೀರಲಾಲಿಸಿ ಕೇಳು ನೀರಿಲ್ಲವಲ್ಲ, ನೀರಲಾಲಿಸಿ ಕೇಳು ನೀರಿಲ್ಲವಲ್ಲ. ನೀರಿಲ್ಲವಾದರೆ ನೀರಾಟ ಸಲ್ಲ, ನೀರಿಲ್ಲವಾದರೆ ನೀರಾಟ ಸಲ್ಲ, ನೀರಾಟ ಸಲ್ಲ. ನೀರಿಲ್ಲವಲ್ಲ
ಸಲ್ಲ ತೋರುತ್ತಲಿದೆ ಕುಚ ನಾಚಿಕೆ ನೋಡು ನಾಚಿಕೆ ನೋಡು ಹೇ ಚದುರನೆ ಆಲೋಚನೆ ಮಾಡು ಹೇ ಚದುರನೆ ಆಲೋಚನೆ ಮಾಡು ಆಲೋಚನೆ ಮಾಡು ಪೊಲೀಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವ